ನೀನು ಆಟ ಆಡದೆ ಹೋಗ್ತಾ ಇರೋದು ನಾನು ನೂರದಿಂದ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ನೀನೇ ಆಟಾಡು. ಸೋಗಂಧಿ, ನನಗೆ ಗೊತ್ತು ನಿನ್ ತಲೆನೋವಿಲ್ಲ ಅಂತ. ಅಷ್ಟಾದ್ರೂ ಅರ್ಥ ಆಗಿದೆಯಲ್ಲ, ನೀನೇ ಹೇಳ್ದೆ ಅಂತ ನಾನು ಅಲ್ಲಿ ಹೋಗಿ ಆಟ ಆಡೋಕ್ಕಾಗಲ್ಲ. ನೀನೇ ಅವ್ರ ಜೊತೆ ಆಟಾಡ್ಕೊಂಡ್ರು ಸಂತೋಷವಾಗಿರು, ಹೋಗು. ತಪ್ಪಾಯ್ತು ಸೋಗಂಧಿ, ನಾನಲ್ಲಿ ಬರಲೇಬಾರ್ದಾಗಿತ್ತು. ನಾನು ನಿನ್ನ ಜೊತೆ ಆಡಿದ್ರೆ ನೀನು ಸೋತು ಹೋಗ್ತೀಯ ಅಂತ ಭಯ ಅಲ್ವಾ? ಅದಕ್ಕೆ ನಾನು ಈ ಆಟದಲ್ಲಿ ಆಡೋದೇ ಇಲ್ಲ. ನಿಜವಾಗ್ಲೂ ನಿನ್ನಾಣೆಗೂ ನೀನು ಹೋಗಿ ಅವ್ರ ಜೊತೆ ಆಟಾಡು ಸೋಗಂಧಿ. ಬಾಲಾಂಬಿಕೆ ಸ್ಪರ್ಧೆಯಲ್ಲಿ ನೀನು ಭಾಗವಹಿಸ್ಬಾರ್ದು ಅಂತ ನಮ್ಮಮ್ಮ ಬಂದು ಕೇಳ್ಕೊಂಡು ಹೋಗಿದ್ರು. ಆಗ್ಲೂ ನಿನ್ನ ಇದೇ ಥರ ಹೇಳಿದ್ದೆ. ಆಮೇಲೆ ಏನಾಯ್ತು? ಹೇಗೋ ನುಸುಳ್ಕೊಂಡು ಬಂದೇ ಬಿಟ್ಟೆ, ಬಾಲಾಂಬಿಕೆ ಆಗೇ ಬಿಟ್ಟೆ. ನಿಮ್ಮಂಥವ್ರನ್ನ ನಂಬಕ್ಕಾಗುತ್ತಾ? ನಾನು ನೀನ್ ಇದ್ದಿದ್ ಕಡೆ ಏನು ಮಾಡಲ್ಲ, ಹೋಗ ಆ ಕಡೆ. ಇಲ್ಲ ಕಣೆ ಸೋಗಂಧಿ, ಅದೆಲ್ಲ ಮುಗಿದ ಕತೆ ಅಲ್ವಾ? ನಾನು ದೂರನ್ನು ನಿಂತ್ಕೊಳ್ಳಲ್ಲ, ಮನೆಗೆ ಹೋಗ್ಬಿಡ್ತೀನಿ. ನೀನು ಹೋಗಿ ಆಟಾಡು, ನೀ ಇವತ್ತು ಆಟಾಡೋದೇನೆ ನನಗೆ ಸಮಾಧಾನ ಆಗೋದು. ಬಾ ಸೋಗಂಧಿ, ಆಟಾಡು. ಏ ಇರಣ್ಣಮ್ಮ, ಬಿಡೆ ಕೈನ. ಬಾ ಸೋಗಂಧಿ, ನನಗೆ ಬೇಕಾಗಿಲ್ಲ. ನಾನು ಹೇಳಿಲ್ವಾ ಅವಳು ದುರಾಂಕಾರದ ಮೊಟ್ಟೆ ಅಂತ? ಹೋಗಿ ಹೋಗಿ ಅವಳ ಹತ್ರನೇ ಗೆಂಚ್ಕೋತಿಯಲ್ಲ, ಬುದ್ಧಿ ಇಲ್ವಾ ನಿನಗೆ? ನಡಿ ಆಟ ಆಡೋಣ.